ಅಲ್ಲ ಹಸೆಮಣಿ ಮ್ಯಾಕ್ ಬಂದು ನನ್ನ ಮಗಳ ಕತ್ತಿಗೆ ತಾಳಿ ಕಟ್ಟಕ್ಕಿಲ್ಲ ಅಂದ್ರೆ ನಾ ಸುಮ್ಮನೆ ಬಿಟ್ಬಿಟ್ಟಣ. ಮತ್ತೆ ಫೋನ್ ಮಾಡ್ತೀನಿ ಹೇಳುತ್ತಾರ. ಎಲ್ಲ ಕೆಟ್ಟೋಯ್ತು, ನಾ ನಿಮಗೆ ಹೇಳ್ದೆ, ನೀವು ತಲೆನೇ ಕೆಡಿಸ್ಕೊಳ್ಳಿಲ್ಲ. ನಾ ನಿಮಗೆ ಫೋಟೋ ಕಳ್ಸಿದ್ದೀನಿ ನೋಡಿ. ಫೋಟೋನ? ಎಲ್ಲ ಮುಗಿಸೇ ಬಿಟ್ರು. ಸರಿ, ಕೈಗೆ ತಾಳಿನ. ಸರಿಯಾ ಸಮಯಕ್ಕೆ ನಿಮ್ ಚಿಕ್ಕಮ್ಮ ಫೋನ್ ಮಾಡ್ತಾವಳೆ. ಅವರು ನಿಮ್ ಮದುವೆನ ನೋಡ್ಲಿ, ಪಾಪ ಎಷ್ಟೇ ಆಗ್ಲಿ ಅವರು ನಿಮ್ನ ಸಾಕ್ದೋರಲ್ವಾ. ವಿಡಿಯೋ ಕಾಲ್ ಮಾಡ್ತೀನಿ. ಕವ್ರೆ, ನಿಮ್ಮ ಮಗನ ಮದುವೆ ನಡೀತೈತೆ, ಕಣ್ ತುಂಬ ನೋಡಿ, ಮನಸ್ಸು ತುಂಬ ಆಶೀರ್ವಾದ ಮಾಡ್ಬಿಡಿ. ತಗೊಳ್ಳಿ ಅಳಿ ಅಂದ್ರೆ ತಗೊಳ್ಳಿ ಅಳಿ ಅಂದ್ರೆ ಅಕ್ಕವ್ರೆ, ಕಣ್ ತುಂಬ ನೋಡಿ, ಮನ್ಸಾರ ಆರಿಸ್ಬಿಡಿ. ಹಾ, ಆಹಾ, ತಗೋತು ಪೆದ್ದ, ನನಗೋಸ್ಕರ ತಾಳಿ ತಗೋತು. ಅಳಿ ಅಂದ್ರೆ ನನ್ನ ಮಗಳು ಕರ್ಕೊ ಬರ್ತೀನಿ, ಮಾತಾಡದೆ ತಾಳಿ ಕಟ್ಬಿಡಿ. ತಕ್ರಾರ ಏನಾರ ಮಾಡಿದ್ರೆ ಗೊತ್ತಲ್ಲ. ನಯನ, ಅವನು ಯಾಕೆ ಎಬ್ಬಿಸ್ತಾ ಇದ್ಯಾ? ಥೂ, ಇವಳೇನೋ ಮಾಡ್ತಾ ಇದ್ದಾಳಪ್ಪ. ಶಾಂಭವಿ, ಆ ಸುರೇಶನ್ ಹೇಳ್ಕೊಂಡ್ ಬಾರೆ.
ಏ ನೇನಾ, ಏನ್ ಮಾಡ್ತಿದ್ಯಾ? ಕೂಗಾಡ್ಬೇಡಿ ಯಜಮಾನ್ರೆ, ನನಗಿಲ್ಲೇನ್ ಮೋಸ ನಡೀತಾ ಇದೆ ಅಂತ ಗೊತ್ತಾಯ್ತು. ನನ್ನ ಕಣ್ಣೆದುರಿಗೆ ನಾನು ಈ ಮೋಸನ ನಡೆಯೋದಕ್ಕೆ ನಾನು ಅವಕಾಶ ಕೊಡೋದಿಲ್ಲ. ನಯನಾ, ನೀನು ಮನೆ ಕೆಲಸದೊಳ ಹೆಂಗಿರ್ಬೇಕೋ ಹಂಗಿದ್ಬಿಡು, ಇಲ್ಲ ಅಂದ್ರೆ ನೋಡು. ಇರಿ ಯಜಮಾನ್ರೆ, ರಾಹುಲ್ ಅವರು ಈ ಮದ್ವೆಗೆ ಒಪ್ಕೊಂಡಿದ್ರೆ ನನ್ನಷ್ಟು ಸಂತೋಷ ಪಡೋರು ಇನ್ಯಾರು ಇಲ್ಲ. ಆದ್ರೆ ನೀವು ಅವ್ರನ್ನ ಬೆದರಿಸಿ ಮದ್ವೆ ಮಾಡ್ತಾ ಇದ್ದೀರಾ, ಇದಾಗ್ಬಾರ್ದು. ಎದ್ರಸಿ ಆದ್ರೆ ಸರಿ, ರಾಹುಲ್ ಕೈಲಿ ನನ್ನ ಮಗಳಿಗೆ ತಾಳಿ ಕಟ್ಟಿಸ್ಲೇಬೇಕು. ಯಜಮಾನ್ರೆ, ನಿಮ್ಗೆ ಪ್ರೀತಿಯಿಂದ ಗೆಲ್ಲಕ್ಕಾಗದೇ ಇರೋದನ್ನ ಬಲವಂತದಿಂದ ಗೆದ್ರೆ ಅದು ನಿಮಗ್ ತಕ್ಕಲ್ಲ. ಹೆಚ್ಚಿಗೆ ಮಾತಾಡ್ಬೇಡ ನೀನು. ಏ ರಾಹುಲ್, ನೀನು ನನ್ನ ಮಗಳಿಗೆ ತಾಳಿ ಕಟ್ಟಲಿಲ್ಲ ಅಂದ್ರೆ ನಿಮ್ ಚಿಕ್ಕಮ್ಮನ ತಲೆನ ಊಡಿಸ್ ಮಾಡ್ಬಿಡ್ತೀನಿ. ನಯನ ಅವರೇ, ನನಗೆ ಚಿಕ್ಕಮ್ಮನೇ ಮುಖ್ಯ. ಅವ್ರಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಆದ್ರೆ ಅವ್ರಿಗೇನೂ ಆಗ್ಬಾರ್ದು. ಇರಿ ಯಜಮಾನ್ರೆ, ಇಂದ್ರ ಅಮ್ಮಗೆ ಏನೂ ಆಗಲ್ಲ, ಇವ್ರೇನು ಮಾಡಕ್ಕಾಗಲ್ಲ. ಯಜಮಾನ್ರೆ, ಸುರೇಶ್ ಅಣ್ಣ, ನನ್ ಬಾವುನ್ನ ನನ್ ಮೇಲೆ ಎತ್ತು ಕಟ್ಟಿ ನನ್ ಜೊತೆ ಆಟ ಆಡ್ತಾ ಇದ್ದಾರೆ ಗೌಡ್ರೆ. ಇದೇ ಆಟನ ನಿಮ್ ಚಿಕ್ಕವ್ವ ನನ್ನ ಮೇಲೆ ಆಡಿದ್ಲು. ಗೌಡ್ರೆ, ನೀವು ತಪ್ಪು ಮಾಡಿದ್ರಿ. ದೀಪಾ ಬಗ್ಗೆ ನನಗಿದ್ದ ಸ್ವಲ್ಪ ಒಳ್ಳೆ ಭಾವನೆನೂ ಹೋಯ್ತು. ಅಳಿ ಅಂದ್ರೆ ನಿಮ್ಮನ್ನ ಪಡಿಬೇಕು ಅಂತ ಇವೆಲ್ಲ ಮಾಡಿದ್ದು, ಅರ್ಥ ಮಾಡ್ಕೊಳ್ಳಿ. ನಿಮ್ ಮೇಲೆ ತುಂಬಾ ಪ್ರೀತಿ ಇದೆ. ಪ್ರೀತಿನ ಕೊಟ್ಟು ತಗೋಬೇಕು, ಈ ತರ ಮೋಸ ಮಾಡಲ್ಲ. ನಾನ್ ನಿಮ್ ಮಗಳನ್ನ ಯಾವತ್ತೂ ಪ್ರೀತಿಸೇ ಇಲ್ಲ. ನಾವಿಬ್ರು ಫ್ರೆಂಡ್ಸ್ ಆಗಿದ್ವಿ, ಆದ್ರೆ ಅದು ಇವತ್ ಮುಗೀತು. ಹಂಗನ್ಬೇಡಿ, ಹಂಗನ್ಬೇಡಿ. ನಿಮ್ ಮನೇಲಿ ನಿಮ್ ಬೆನ್ನಿಂದೆ ತುಂಬಾ ರಹಸ್ಯ ಐತೆ. ನೀವು ಯಾರು ನಂಬಿದಿರೋ ಅವರೆಲ್ಲ ಮೋಸಕಾರರು. ನಿಮ್ ಬೆನ್ನಿಂದೆ ದೊಡ್ಡ ರಹಸ್ಯನೇ ಐತೆ, ತಿಳ್ಕೊಳ್ಳಿ ಹೇಳಿ ಅಂದ್ರೆ. ಅದೇನೇ ಇರ್ಲಿ ಗೌಡ್ರೆ, ನೀವು ಮಾತ್ರ ನನ್ನ ದೃಷ್ಟಿಲಿ ನಂಬಿಕೆ ಕಳ್ಕೊಂಡ್ರಿ. ಇನ್ ಮುಂದೆ ನೀವು ನನಗೆ ಏನು ಅಲ್ಲ, ತಿಳಿತಲ್ಲ? ಏನೇ ನಯನ, ನನ್ನ ಮಗಳು ಜೀವನನ ಹಾಳು ಮಾಡ್ಬಿಟ್ಟೆ ನೀನು.